ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಮುಂದೆ ಬರುವ ವಿಡಿಯೋ ನೋಡೋದಕ್ಕೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹಾಯ್ ಫ್ರೆಂಡ್ಸ್, ನಿಮ್ಮ ದೇಹದಲ್ಲಿ ಕಫ ಹೆಚ್ಚಾಗಿ ಸೇರಿಕೊಂಡಿದ್ರೆ, ಕೆಮ್ತಾ ಇದ್ರೆ, ಕಫ ಜಾಸ್ತಿ ಆಗ್ತಾ ಇದ್ರೆ, ಎಷ್ಟೇ ಔಷಧಿ ತಗೊಂಡ್ರೂ ಕಫ ಕಡಿಮೆ ಆಗಿಲ್ಲ ಅಂದರೆ ಇಲ್ಲಿದೆ ಒಂದು ಚಿಕ್ಕ ಮನೆಮದ್ದು. ಇದನ್ನು ಬಳಸಿ ಆದಷ್ಟು ಬೇಗ ಕಫ ಕಡಿಮೆ ಆಗುತ್ತೆ. ಕೆಲವರಿಗೆ ತುಂಬ ದಿನದಿಂದ ಕಫ ಗಂಟಲಲ್ಲಿ ಸೇರಿಕೊಂಡಿರುತ್ತೆ. ಕೆಮ್ಮು ಕಡಿಮೆ ಆದರೂ ಕಫ ಕಡಿಮೆ ಆಗಲ್ಲ. ಹಾಗಾಗಿದ್ದರೆ ಇಲ್ಲಿದೆ ಅದಕ್ಕೆ ಮನೆಮದ್ದು. ಅದನ್ನು ಬಳಸಿ ನೋಡಿ. ಇದಕ್ಕೆ ಬೇಕಾಗಿರುವುದು 1 ಗ್ಲಾಸ್ ಬಿಸಿ ಹಸುವಿನ ಹಾಲು ಮತ್ತು 2 ಸ್ಪೂನ್ ಕಲ್ಲು ಸಕ್ಕರೆ ಹಾಕ್ಕೊಳ್ಳಿ. ಸ್ವೀಟ್ ಕಡಿಮೆ ತಿನ್ನುವವರು 1 ಸ್ಪೂನ್ ಹಾಕ್ಕೊಳ್ಳಿ ಸಾಕು. ಡಯಾಬಿಟಿಸ್ ಅವರು ಕಲ್ಲು ಸಕ್ಕರೆ ಯೂಸ್ ಮಾಡಬೇಡಿ. ಇದರ ಜೊತೆಗೆ ಕಾಳು ಮೆಣಸಿನ ಪುಡಿ ಅಂದರೆ ಬ್ಲ್ಯಾಕ್ ಪೆಪ್ಪರ್ ಪೌಡರ್ ಅರ್ಧ ಚಿಟಿಕೆಯಷ್ಟು ಖಂಡಿತವಾಗಿ ಹಾಕ್ಕೊಳ್ಳಬೇಕು. ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಕುಡಿಯಿರಿ. ಹಾಲು ಮಾತ್ರ ಬಿಸಿ ಇರಬೇಕು. ಡಯಾಬಿಟಿಸ್ ಇರುವವರು ಕಲ್ಲು ಸಕ್ಕರೆ ಯೂಸ್ ಮಾಡಬೇಡಿ. ಮತ್ತು ಕಾಳು ಮೆಣಸು ಅರ್ಧ ಚಿಟಿಕೆ ಅಷ್ಟೇ, ಜಾಸ್ತಿ ಬೇಡ. ಹೀಗೆ 1 ವಾರ ಬೆಳಗ್ಗೆ ತಿಂಡಿಯ 1 ಗಂಟೆ ಮುಂಚೆ ಕುಡಿಯಬೇಕು. ಖಂಡಿತ ನಿಮ್ಮ ದೇಹದಲ್ಲಿ ಸೇರಿಕೊಂಡಿರುವ ಕಫ ಕಡಿಮೆ ಆಗುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ತಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.